ಸರ್ವರಿಗೂ ಶರಣಾರ್ಥಿ. ಆರೋಗ್ಯ ಮತ್ತು ಆಧ್ಯಾತ್ಮಿಕ ಚಿಂತನ ಶಿಬಿರ, ಇದು ಉಚಿತ ಆರೋಗ್ಯ ಚಿಂತನ ಶಿಬಿರ ಇರುತ್ತೆ. ನಾನು ನಿಮ್ಮ ಪಂಡಿತ್ ಚಂದ್ರಶೇಖರ್. ಸರ್ವರಿಗೂ ಶರಣಾರ್ಥಿ. ಇವತ್ತಿನ ಸಂಚಿಕೆಯಲ್ಲಿ ಯಾವುದು ಕಾರ್ಯಕ್ರಮ ಅಂದರೆ, ನಮಗೆ ಅತ್ಯಂತ ಒಂದು ದೊಡ್ಡ ಸಮಸ್ಯೆ ಇದೆ. ಅದನ್ನು ಡಾಕ್ಟ್ರ್ ಹತ್ರ ಹೋದರೆ ನೆಗಡಿ, ಶೀತ, ಕೆಮ್ಮ ಇದೆಲ್ಲ ಬರ್ತಾನೆ ಇರುತ್ತೆ. ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ. ಡಾಕ್ಟ್ರ್ ಹತ್ರ ಹೋದ ತಕ್ಷಣ ಸರಳವಾಗಿ ಹೇಳ್ತಾರೆ ಅವರು, ಇದು 2 ಟ್ಯಾಬ್ಲೆಟ್ ತೊಗೊಳ್ಳಿ, ಇದು ಒಂದು ಇಂಜೆಕ್ಷನ್ ತೊಗೊಳ್ಳಿ. ಆದರೆ ಸರ್, ಡಾಕ್ಟ್ರ್ ಸಾಹೇಬ್ರು ಇದು 2 ದಿನಕ್ಕೆ ಹೋಗುತ್ತಾ 3 ದಿನಕ್ಕೆ ಹೋಗುತ್ತಾ ಅಂತ ಕೇಳಿದ್ದೀವಿ ನಾವು. ನಿಮ್ಮ ಮೂಗರವರೆಗೆ ನೆಗಡಿ ಬರುತ್ತೆ, ಹೋಗ್ರಿ ಯಾಕೆ ತಲೆ ಕೆಡಿಸಿಂತ್ರಿ, ಇವು 2 ಟ್ಯಾಬ್ಲೆಟ್ ತಿನ್ನಿರಿ ಆರಾಮಾಗುತ್ತೆ ಅಂತೇಳಿ ಕಳಿಸ್ಬಿಡ್ತಾರೆ. ಆ ಡಾಕ್ಟ್ರ್ ಸಲ್ಲದಂತೆ ನಾವು 2 ತಿಂತೀವಿ, 2 ದಿನ 3 ದಿನ, ಕಡೆಗೆ 8 ದಿನದಾಗ ಅದು ಕ್ಲಿಯರ್ ಆಗುತ್ತೆ. ನಾವು ನೋಡಿದ್ದೀವಿ, ಅದನ್ನು ಅನುಭವಿಸಿದ್ದೀವಿ. ಈಗ ನಾನು ಮನೆ ಮದ್ದು ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ಇವತ್ತು ಮನೆ ಮದ್ದಿನ ಕಾರ್ಯಕ್ರಮದಲ್ಲಿ ಈಗ ಅತ್ಯಂತ ನೀವು ಎಲ್ಲೇನ ನೋಡ್ರಿ, ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ, ನೆಗಡಿ, ಕೆಮ್ಮು, ಶೀತ, ಜ್ವರ. ದೊಡ್ಡವ್ರಿಗೊಂಥರ ನೆಗಡಿ, ಕೆಮ್ಮು, ಮಧ್ಯಮದರಿಗೊಂಥರ ನೆಗಡಿ, ಕೆಮ್ಮು, ಯುವಕರಿಗೊಂಥರ ನೆಗಡಿ, ಕೆಮ್ಮು, ಮಹಿಳೆಯರಿಗೊಂಥರ ನೆಗಡಿ, ಕೆಮ್ಮು. ಇದು ಶೀತ ಜಾಸ್ತಿ ಇರ್ತದೆ. ಅದು ಕೆಲವು ಜನಕ್ಕೆ ಮೂಗು 2 ಬ್ಲ್ಯಾಕೇಜ್ ಆಗಿರುತ್ತೆ. ಆ ಮೂಗು ಸ್ವಚ್ಛತೆ ಇದ್ದರೆ ಅರ್ಧ ನೆಗಡಿನ ತಕ್ಕೋಬೋದು, ತಲೆನೋವು ತಗೋಬೋದು. ಅದ್ರ ಸಲಗ ಮೂಗು ಯಾರು ಬ್ಲ್ಯಾಕಾಗಿ ಇಟ್ಕೋಬೇಡಿ, ಮೂಗನ್ನ ಸ್ವಚ್ಛತೆ ಇಟ್ಕೊಳ್ಳಿ. ಹೆಂಗೆ ಇಟ್ಕೋಬೇಕಂದ್ರೆ, ಸ್ವಲ್ಪ ಬಿಸಿನೀರು ತೊಗೊಂಡು ಉಪ್ಪಿನ ನೀರು ಹಾಕಿ ಹಿಂಗೆ ಎಳ್ಕೊಂಡು ಮತ್ತೆ ಬಿಡೋದು. ಈ ಥರ ಎಳೆಯೋದು, ಹಿಂಗೆ ಬಿಡೋದು, ಹಿಂಗೆ ಎಳೆಯೋದು, ಹಿಂಗೆ ಬಿಡೋದು. ಸ್ವಲ್ಪ ಬೇಕಾದ್ರೆ ಕೊಬ್ಬರಿ ಎಣ್ಣೆನ ಯಾವಾಗ ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಹಿಂಗೆ ಅಂಗತ್ತ ಮಲಿಕೊಂಡು ಇಲ್ಲಿ, ಯಾಕೆಂದ್ರೆ ಮೂಗು ಸರಳತೆ ಆಗುತ್ತೆ. ಮೂಗು ಸ್ವಚ್ಛತೆ ಇಟ್ಕೊಂಡ್ರೆ ತಲೆನೋವು ಬರೋದನ್ನು 100ಕ್ಕೆ 50ರಷ್ಟು ಅವಾಯ್ಡ್ ಮಾಡ್ಬೋದು. ಅಷ್ಟು ಶಕ್ತಿ ಬರೀ ಒಂದು ಕೊಬ್ಬರಿ ಎಣ್ಣೆ ಹನಿಯಲ್ಲಿ ಇದೆ. ಈಗ ನೆಗಡಿ ಚಿಕ್ಕ ಮಕ್ಕಳು ಅಂದರೆ 3 ತಿಂಗಳಿಂದ ಹಿಡ್ಕೊಂಡು 6 ತಿಂಗಳ, ವರ್ಷ, 2 ವರ್ಷ, 3 ವರ್ಷ, 4 ವರ್ಷದ ಮಕ್ಕಳಿಗೆ ಬರೀ ನೆಗಡಿ, ಕೆಮ್ಮು ಇರುತ್ತೆ. ಏನಕ್ಕೆ ನೆಗಡಿ, ಕೆಮ್ಮು ಇರುತ್ತೆ ಅಂದರೆ, ನಾವು ಚಿಕ್ಕ ಮಕ್ಕಳದ್ದು ಹೇಳ್ತಾ ಇದ್ದೀನಿ. ತಾಯಿ ಏನು ಮಾಡ್ತಾಳೆ ಅಂದರೆ, ತುಂಬ ಕೆಲವು ಶೀತದ ಪದಾರ್ಥ ತಿಂದಾಗೂ ಆ ಮಗುಗೂ ತಾಯಿ ತಿಂದಂಥ ಶೀತ ಪದಾರ್ಥ ಮಗುಗೂ ಶೀತವಾಗಿ ಕೆಮ್ಮು, ಕಫ ಉತ್ಪತ್ತಿ ಆಗುತ್ತೆ. ಆ ಮಗುಗೆ ನಾವು ಮೊದಲ ಔಷಧ ಕೊಡೋದಕ್ಕಿಂತ ಮುಂಚೆ ನಾವು ತಾಯಿಗೆ ಕೊಡಬೇಕು. ತಾಯಿಗೆ ಯಾಕೆ ಕೊಡಬೇಕಂತ ಕೇಳಿದ್ರೆ, ತಾಯಿ ಫಸ್ಟು ಆ ಶೀತದ ಐಟಮ್ನ ಕಮ್ಮಿ ಮಾಡಿ ಉಷ್ಣದ ಐಟಮ್ ತೊಗೋಬೇಕಾಗತ್ತೆ. ಮಗುಗೆ ಯಾವಾಗಲೂ ಕಫ, ಕೆಮ್ಮು, ಜ್ವರ ಇರೋಂಥವರು ತಾಯಿ. ಉಷ್ಣದ ಪದಾರ್ಥ ಗೋಧಿ ಅಡಿಗೆ, ಚಪಾತಿ, ಉಪ್ಪಿಟ್ಟು, ಸಜ್ಜೆ, ಜೋಳ ಇಂಥದ್ದು ಸ್ವಲ್ಪ ಉಷ್ಣದ ಪದಾರ್ಥ ತೊಗೋಬೇಕು. ಉಷ್ಣದ್ದೇ ಊಟ ಮಾಡಬೇಕು. ಸ್ವಲ್ಪ ಬಿಸಿನೀರು ಕುಡಿಬೇಕು, ಶುಂಠಿ ಕಷಾಯ ಕುಡಿಬೇಕು. ಆವಾಗ ನಾವು ಉಷ್ಣದ ಪದಾರ್ಥ ನಾವು ತೊಗೊಂಡಾಗ ಆ ಕೂಸಿಗೆ ಆವಾಗ ಸ್ವಲ್ಪ ಆ ಕಫ, ನೆಗಡಿ, ಕೆಮ್ಮು ಕಮ್ಮಿ ಆಗುತ್ತೆ ಸಣ್ಣ ಕೂಸುಗಳಿಗೆ. ಅದಕ್ಕೆ ಆ ಕೂಸಿಗೆ ಮುಂದೆ ಏನು ಮಾಡಬೇಕಪ್ಪ ಅಂದರೆ, ಆ ಕೂಸಿಗೆ ನಮ್ಮ ಮನೆಯಲ್ಲಿರುವಂಥ ಮನೆ ಮದ್ದು ಅಂದರೆ ಸುಲಭವಾಗಿದೆ. ಕೂಸುಗಳಿಗೆ ಏನು ಮಾಡಬೇಕಾಗಿಲ್ಲ. ನಾವು ಬಿಲ್ಪತ್ರೆ ದೂರ ಇರುತ್ತೆ, ಬಿಲ್ಪತ್ರೆ ಸಿಕ್ಕರೂ ಸರಿ. ಬಿಲ್ಪತ್ರೆ ಸಿಕ್ಕಿಲ್ಲ ಅಂದರೆ ನಿಮ್ಗೆ ಮನೆಯಲ್ಲಿರೋ ಬೆಳ್ಳುಳ್ಳಿ ಸರಿ. ಸಣ್ಣಗೆ ಬಿಲ್ಪತ್ರೆನೇ ಹೇಳ್ತೀನಿ ಫಸ್ಟ್ ನಿಮಗೆ. ಬಿಲ್ಪತ್ರೆ ಸಣ್ಣಗಾರದು ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಅದನ್ನು ಬಸ್ದು ಆ ಕೂಸಿಗೆ ಬೆನ್ನಿಗೆ, ಎದೆಗೆ ಎಲ್ಲ ಸವರಿ ಉಗುರು ಬೆಚ್ಚಗೆ ಮಾಡಿ ಸವರ್ದು ಬಿಟ್ಟರೆ ಆ ಕಫ ಕರಗುತ್ತೆ ಕೂಸಿಗೆ, ಆ ಕಫ ಕಡಿಮೆ ಆಗುತ್ತೆ. ಮತ್ತು ಇದ್ರ ಜೊತೆಲೇ ನಾವು ಕೂಸಿಗೆ ಇನ್ನೊಂದು ಏನು ಮಾಡಬೇಕಂದ್ರೆ, ಆ ಕೂಸಿಗೆ ನಾವು ಒಂದು ದೊಡ್ಡವರಾದವರು ಆ ಕೂಸನ್ನು ನಾವು ತೊಡೆ ಮೇಲೆ ಇಟ್ಕೊಂಡು ಕೂತ್ಕೋಬೇಕು. ಆ ಒಂದು ಸ್ವಲ್ಪ ನೀರು ಕಾಸಬೇಕು. ಆ ನೀರು ಕಾಸಿ ಅದರೊಳಗಡೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕಿಬಿಟ್ಟು ಆ ನೀರನ್ನ ಮೊದಲು ಕುದಿಸಿ, ಆ ನೀರಿಗೆ ಅರಿಶಿನ ಪುಡಿ ಹಾಕಿ 2 ಬೆಡ್ಶೀಟ್ ಹಚ್ಕೊಂಡು ಹಿಂಗೆ ಕೂತ್ಕೊಂಡ್ರೆ ಆ ಹಬೆ ಬರ್ತಾ ಇರ್ತಲ್ಲ, ಆ ಹೊಗೆ ಬಂದಾಗೇ ಆ ಮಗುಗೆ ಎಲ್ಲ ಕಡೆ ಬೆವ್ರು ನೀರು ಕಿತ್ಕೊಂತದ. ಆ ಬೆವ್ರು ನೀರು ಯಾವಾಗ ಕಿತ್ಕೊಂತದ, ಆ ಮಗುಗೆ ಉಸಿರಾಟ ತೊಂದರೆ ಕಡಿಮೆ ಆಗುತ್ತೆ, ನೆಗಡಿ ಕಡಿಮೆ ಆಗುತ್ತೆ. ಮತ್ತು ಕೂಸಿಗೆ ನಾವು ಏನಪ್ಪ ಇನ್ನೂ ಕಮ್ಮಿ ಆಗಬೇಕಂದ್ರೆ, ಸ್ವಲ್ಪ ಬೆಳ್ಳುಳ್ಳಿ. ಹಿಂದಿನ ಕಾಲದಲ್ಲಿ ಈ ಬೆಳ್ಳುಳ್ಳಿಗೆ ಎಷ್ಟು ಹಿರಿಯರು ಮಹತ್ವ ಕೊಟ್ಟಿದ್ದಾರೆ ಅಂದರೆ, ಆ ಬೆಳ್ಳುಳ್ಳಿ ಹಾರವನ್ನು ಪೋಣಿಸಿ ಒಂದೊಂದೇ ಪೋಣಿಸಿ ಆ ಹಾರನವನ್ನು ಈ ಕತ್ತಲ್ಲಿ ಕಟ್ತಾಯಿದ್ರು, ಕೊರಳಲ್ಲಿ. ನಾವು ಹೆಂಗೆ ಈಗ ಮಾಲೆ ಹಾಕ್ತಾಯಿದ್ದೀವಿ, ಆ ಮಾಲೆಯ ರೂಪದಲ್ಲಿ ಬೆಳ್ಳುಳ್ಳಿ ಹಾರ ಮಾಡಿ ಹಾಕ್ತಾಯಿದ್ರು ಹಿರಿಯರು, ಪೂರ್ವಜರು. ಆಗಿನ ಕಾಲದಿಂದ ಬಂದಂಥ ಇದು. ನಾನು ಸ್ವಂತ ಹೋಗಿ ಸಂಶೋಧನೆ ಮಾಡಿ ಅದನ್ನು ನಾನು ಪರೀಕ್ಷೆ ಮಾಡಿ ಕಂಡುಹಿಡಿದಂಥ ವಸ್ತು ಅಲ್ಲ. ನಮ್ಮ ಪೂರ್ವಜರು ಏನು ಮಾರ್ಗ ಹಾಕಿ ಕೊಟ್ಟಿದ್ದಾರೆ ಹಿರಿಯರು, ಆ ಮಾರ್ಗದರ್ಶನದಲ್ಲಿ ಹೋದರೆ ಆ ಕಫನ, ಆ ಕೆಮ್ಮುನ, ಆ ನೆಗಡಿನ ಅದನ್ನೆಲ್ಲ ಹೊಡೆದಾಕೋ ಶಕ್ತಿ ಈ ಬೆಳ್ಳುಳ್ಳಿಯಲ್ಲಿದೆ.
ಮತ್ತು ಅದೇ ಬೆಳ್ಳುಳ್ಳಿನ ಬೇಕಾದ್ರೆ ಒಂದು 4 ಜಜ್ಜಿ ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಆಮೇಲೆ ಅದನ್ನು ಬಸ್ತು ಅದೇ ಕೊಬ್ಬರಿ ಎಣ್ಣೆನ ಮೈಗೆ, ಎದೆಗೆ, ಬೆನ್ನಿಗರಿಗೆ ನಾವು ಹಚ್ಚಿದರೆ ಅದು ಕಮ್ಮಿ ಆಗುತ್ತೆ. ಮತ್ತು ಕೂಸಿಗೆ ನಾವು ಆವಾಗ ಎದೆ ಹಾಲು ಕುಡಿಸ್ಬೇಕಂತ ತಾಯಂದಿರಿಗೆ ಆಸೆ ಇರದೇ ಇರುತ್ತೆ. ನೀರು ಕುಡಿಸಲ್ಲ ಕೆಲವು ಜನ, ಎಷ್ಟೋ ವರ್ಷಗಟ್ಟಲೆ ನೀರು ಕುಡಿಸಲ್ಲ ಕೆಲವು ಜನ. ಅದಕ್ಕೆ ನಾವು ಏನು ಮಾಡಬೇಕು, ಆ ಕಫ ಕರಗಬೇಕಂದ್ರೆ ನಮ್ಮ ತಾಯಂದ್ರಿಗೆ ಒಂದು ಸರಳತೆ ಹೇಳ್ಬೇಕಂದ್ರೆ ಆ ಅರಿಶಿನ ಪುಡಿ ಒಂದು ಸ್ವಲ್ಪ ಅಥವಾ ಬೇಡ ಅಥವಾ ಜೇನುತುಪ್ಪ ಅಥವಾ ಒಂದು ಸಣ್ಣಗೆ ಒಂದು ಪಲಕ್ ಬೆಳ್ಳುಳ್ಳಿನ ಸಣ್ಣಗೆ ಅರೆದು ಎದೆ ಹಾಲಲ್ಲಿ ಕಲಸಿ ಆ ಮಗುಗೆ ಹಾಕಿದರೆ, ಹೊಟ್ಟೆ ಒಳಗಡೆ ಹಾಕಿದರೆ ಆ ಗೊರಗೊರ ಅನ್ನೋದು, ಆ ಕಫ, ಕೆಮ್ಮು ಇಮಿಡಿಯೇಟ್ಲಿ ಕಡಿಮೆ ಆಗುತ್ತೆ. ಇದನ್ನು ಯಾರು ಬೇಕಾದ್ರೆ ನೀವು ಮನೆಯಲ್ಲಿ ಮಕ್ಕಳಿಗೆ ಪರೀಕ್ಷೆ ಮಾಡಿರಿ. ಸಡನ್ ಇವತ್ತೋಗಿ ನಾಳೆ ಹೋಗಿ ಆಸ್ಪತ್ರೆಗೆ ಹೋಗ್ಬಿಟ್ಟು ನಾವು ಇವತ್ತಿನ ದಿವಸ ಸಾವಿರಾರು ರೂಪಾಯಿ ಇಡೋದು, ಇಲ್ಲಾಂದರೆ ಯಾವುದೋ ಮೆಡಿಕಲ್ ಶಾಪಿಗೆ ಹೋಗೋದು, ಯಾವುದೋ ಟ್ಯಾಬ್ಲೆಟ್ ತಂದು ಹಾಕೋದು, ಇನ್ನೊಂದು ತಂದು ಹಾಕೋದು, ಇದಕ್ಕೆ ಕಡಿಮೆ ಆಗಿಲ್ಲ ಅನ್ನೋದು ಇನ್ನೊಂದು ಮೆಡಿಕಲ್ ಶಾಪಿಗೆ ಹೋಗೋದು, ಅದಕ್ಕೆ ಕಡಿಮೆ ಆಗಿಲ್ಲ ಅನ್ನೋದು ಇನ್ನೊಂದು ಮೆಡಿಕಲ್ ಶಾಪಿಗೆ ಹೋಗೋದು. ಇದು ನೀವು ಮಾಡ್ತಾ ಇರೋದು ತಪ್ಪಿದೆ. ಬೇಕಾ ನೀವು ಟ್ಯಾಬ್ಲೆಟೇ ಹಾಕಬೇಕು, ನಮಗೆ ಮನೆ ಮದ್ದು ಬೇಡ ಅನ್ನಂಗಿದ್ರೆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಒಂದು ಪರ್ಮಿಷನ್ ತೊಗೊಂಡು ಡಾಕ್ಟ್ರ್ ಕಡೆಯಿಂದ ಬರ್ಸ್ಕೊಂಡು ಆ ಟ್ಯಾಬ್ಲೆಟ್ ಬೇಕಾದ್ರೆ ನೀವು ಕೊಡಿ. ಇಲ್ಲಾಂದ್ರೆ ನಾವು ಹೇಳಿದ್ದು ಮಾಡಿ ಕಡಿಮೆ ಆಗುತ್ತೆ. ಇಂಥದ್ದೇ ನಮ್ಮ ಮನೆ ಮದ್ದು. ಹಿರಿಯರಿಗೂ ಅದೇ, ಕಿರಿಯರಿಗೂ ಅದೇ, ಮಧ್ಯಮದವ್ರಿಗೂ ಅದೇ. ಇನ್ನೂ ದೊಡ್ಡವರಿದ್ದಾರೆ, ನಮ್ಮ ಅಸ್ತಮ ಆಗಿರುತ್ತೆ ಅವ್ರಿಗೆ. ಇದೇ ದೊಡ್ಡವ್ರಿಗೆ ಇದು ಕಫ ಜಾಸ್ತಿ ಆಗಿರುತ್ತಲ್ಲ, ಇದೇ ಬೆಳ್ಳುಳ್ಳಿನ ಹೆಚ್ಚಿಗೆ ತೊಗೊಂಡು ಇದೇ ಅರಿಶಿನ ಪುಡಿನ ನಾವು ಹೇಳಿದ್ದೀನಲ್ಲ ಮುಂಚೆ, ಆ ನೀರಿನ ಮುಖಾಂತರ ಹಬೆ ತೊಗೊತಾ ಇದ್ದರೆ ಆ ಕಫ ಕಟ್ಟಿದಂಥದ್ದು ಕರಗ್ತಾ ಇರುತ್ತೆ ಮತ್ತು ಬೆವ್ರು ನೀರು ಬರ್ತಾ ಇರುತ್ತೆ. ಬೆವ್ರು ನೀರು ಯಾವಾಗ ಬರ್ತಾ ಇರುತ್ತೆ ನಮಗೆ ಉಸಿರು ಕ್ರಿಯೆ ಸರಳತೆ ಆಗುತ್ತೆ. ಈ ಬೆಳ್ಳುಳ್ಳಿಯಲ್ಲಿ ಇಷ್ಟು ಮಹತ್ವ ಇದೆ. ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಿಗೆ ಸೇವನೆ ಮಾಡಬೇಕು ಕಫ ಉಳ್ಳವರು. ಯಾರಿಗೆ ಕಫ ಜಾಸ್ತಿ ಇದೆ, ಬೆಳ್ಳುಳ್ಳಿ, ಅರಿಶಿನ, ಚಕ್ಕೆ, ಲವಂಗ, ಮೆಣಸು, ನಮ್ಮ ಮನೆಯಲ್ಲಿರೋಂಥದ್ದನ್ನು ಒಂದು ಚಿಕ್ಕ ಮಕ್ಕಳಿಗೆ ಆದರೆ ಒಂದು 5 ಗ್ರಾಮು, ನಮ್ಮ ಒಂದು 10 ವರ್ಷದ ಹುಡುಗರಿಗೆ ಆದ್ರೆ ಒಂದು 5 ಗ್ರಾಮು, ದೊಡ್ಡವರಿಗೆ ಆದ್ರೆ 10 ಗ್ರಾಮು, ಇನ್ನು ವಯಸ್ಕರಿಗೆ ಆದ್ರೆ 15 ಗ್ರಾಮು ಹಾಕ್ಬೋದು. ಸಣ್ಣ ಕುಟ್ಟಿ ಹಾಕಿ ಬಿಸಿ ಹಾಲಿನಲ್ಲಿ ಕುದಿಸಿ ಅದನ್ನು ಕುಡಿಸಿದರೆ ಇವೆಲ್ಲ ಕಫದ್ದು ನಮಗೆ ನೆಗಡಿ ಏನಿದೆ ಇದನ್ನು ಸರಳತೆ ನಾವು ಇದರಲ್ಲೇನು ಹೊಡೆದಾಕಬಹುದು. ಇದನ್ನು ನೀವು ಪರೀಕ್ಷೆ ಮಾಡಿ ಆಮೇಲೆ ನಮಗೆ ಬೇಕಾಗಿಲ್ಲ ಅಂದರೆ ನನಗೆ ಬೇಕಾದ್ರೆ ಫೋನ್ ಮಾಡಿ, ನಾನು ಇನ್ನೂ ಸರಳತೆ ಹೇಳ್ತೀನಿ. ಸರ್ವರಿಗೂ ಶರಣಾರ್ಥಿ.